ಒಂದು ಸಾವಿರದ ಹನ್ನೊಂದು ನೂರ ಎಪ್ಪತ್ತಾಗಿತ್ತು. 1100 411 ಇದ್ದು 1170. ಕಾಪರ್ ರೇಟ್, ಸ್ಟೀಲ್ ರೇಟ್, ಸಿಮೆಂಟ್ ರೇಟ್, ನಮ್ಮ ಮೂರು ಎಣ್ಣೆ ಎಷ್ಟಿತ್ತು ಅಂದ್ರೆ 70 ರೂಪಾಯಿ ಇತ್ತು ಮನ್ಮೋಹನ್ ಸಿಂಗ್ ಅವರದಾಗ. ಇವತ್ತ 200 ರೂಪಾಯಿ. ಬೇಳೆ ಸಾಲದ ಬಿಡ್ರಿ, ನೋಟ್ಬುಕ್ ಮತ್ತು ಪೆನ್ಸಿಲ್. ಸಾಲಿ ಮಕ್ಕಳು ಮುಗಿಸಿದ್ರು ಕೂಡ ಸಾಲಿ ಮಕ್ಕಳು ಬಳಸುವಂತ ನೋಟ್ಬುಕ್ ಪೆನ್ಸಿಲ್ ಮ್ಯಾಗ ಜಿಎಸ್ಟಿ ಹಾಕಿ 18%. ಅದ ಮಕ್ಕಳ ನೋಟ್ಬುಕ್ ಬಿಟ್ಟಿದ್ರು, ಮಕ್ಕಳು ಪೆನ್ಸಿಲ್ ಬಿಟ್ಟಿದ್ರು, ಪಾಟಿ ಪೆನ್ಸಿಲ್ ಬಿಟ್ಟಿದ್ರು. ರೈತರ ಆದಾಯ ದುಗಿಡ್ಬೋಸ್ತೀವಿ ಅಂತ ಹೇಳಿದ್ರು. ರೈತರ ಆದಾಯ ದುಗಿಣ ಆಗಿಲ್ಲ. ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಪ್ರತಿ ವರ್ಷ 2 ಕೋಟಿ ಉದ್ಯೋಗ. ಮೋದಿಯವರು ಬಂದ್ರು, 8 ವರ್ಷ ಆಯ್ತು, 16 ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು. 16 ಕೋಟಿ ಉದ್ಯೋಗ ಸೃಷ್ಟಿ ಆಗೋದು ಬಿಡ್ರಿ, ಅದಂತೂ ಆಗ್ಲಿಲ್ಲ. ಹಳೆ ಉದ್ಯೋಗಗಳು ಏನಿದ್ವಲ್ಲ, ಏನು ಹಿರಿಯರು ನಮ್ಮ ಹಿರಿಯರು ಮಾಡಿದ ಹಳೆ ಉದ್ಯೋಗದಲ್ಲಿ, ಅದರಲ್ಲಿ 1 ಕೋಟಿ ಉದ್ಯೋಗಗಳು ಕಡಿಮೆಗೆ ನಾವು ಹೊಸದಾಗಿ 16 ಅಂತ ಆಗಲಿಲ್ಲ. ಬಿಜರಗೌಡದಾಗ ಏನಂತಲ್ಲ ಉದ್ಯೋಗಗಳು, ಅದರಲ್ಲಿ 1 ಕೋಟಿ ಕಡಿಮೆ. ಬರೀ ಗುರುಗಳ ನಾವೇ ತಡ ಅಂದ್ರೆ ನಮಗೆ ತಡ ಮಾಡ. ಹಿಂಗೆ 15 ಲಕ್ಷ ರೂಪಾಯಿ ತಮ್ಮ ಪೂರ್ಣ ತಂದು ಎಲ್ಲ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ರು. ಒಂದು 3 ದಿವಸ ತಲೆ ಬಂದವ ನಿಮ್ಗೆ ಬಂದಿರ್ಬೇಕು, ನಿಮ್ಗೊಂದು 15 ಲಕ್ಷ ಬಂದವು. ಮೋದಿಯವ್ರು ನೀ ತಪ್ಪು ಮಾಡ್ತಂತ ಎಲ್ಲ ಅಕೌಂಟಿಗೆ 15 ಲಕ್ಷ ನಮಗೆ ಬಂದಾವ ನಿಮ್ಗೆ ಬಂದಾವ ಅಂತ ಕೇಳಿದ್ರು. ಆ ನಿಮ್ಮನೆ ಹೋಗ್ಯಾವ ಒಟ್ಟ 5 ರೂಪಾಯಿ ಯಾವ್ದು ಖಾತೆ ಇರ್ಲಿ, ಗಂಭೀರವಾಗಿ ಮಾತಾಡ್ರಿ ನೀವು.